ರಕ್ಷಣೆ ಮಾಡಬೇಕಾದ ಕೈಗಳಿಂದ ಇವಳನ್ನು ಚುಂಬಿಸಲು ಕೈಗಳು ಆತರಿದವೆ. ಇವಳನ್ನು ಸಲಹಿ ಸಾಕಿ ಒಳ್ಳೆ ಮನೆತನಕ್ಕೆ ಮದುವೆ ಮಾಡಿಕೊಂಡು ತಂಗಿ ಈ ಮನೆಯನ್ನು ಅರಸು ತಾಯಿ, ಈ ಮನೆಯು ಉನ್ನತವಾಗಿ ಬೆಳೆಯಲು ಆಶಿಸಬೇಕಲ್ಲ ನಾನು. ಇವಳಲ್ಲಿ ಅನಿರುದ್ಧ ಆಗಲು ಬಯಸಿದರೆ ಹೆಣ್ಮಕ್ಳಿಗೆ ಕಷ್ಟ ಬಂದಾಗ ತವರ ಮನೆ ನೆನಪಾಗತ್ತೆ. ತವರೇ ಅವರಿಗೆ ಸಿರಿ. ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಬರ್ಬೇಕಾದ್ರೆ ತವರ ಮನೆ ತಣ್ಣಗಿರ್ಲಿ ಅಂತ ಆ ಹೆಣ್ಣು ಆಶಿಸ್ತಾಳೆ. ಎಷ್ಟು ದಿನ ನನಗೆ ತವರಿರ್ಲಿಲ್ಲ. ಈಗ ನನ್ನ ತವರಿನ ಸಿರಿ ಸಿಕ್ಕಣ್ಣ, ತವರಿನ ಸಿರಿ ಸಿಕ್ಕ. ವಿದ್ಯಾ, ಬಾ ಬಾ ವಿಜಯ್. ವಿದ್ಯಾ, ನಿನ್ನ ತವರಿನವರು ಯಾರು ಇಲ್ಲವಂತಿದ್ದೀಯಲ್ಲ, ಈಗ ಸಂತೋಷವಾಯ್ತಾ ನಿನಗೆ? ವಿಕ್ರಮ್, ಇವನೇ ಇವನೇ ವಿಕ್ರಮ್, ಇವನೇ ನನ್ನನ್ನು ಈ ರೀತಿ ಆಗದ ಕಾರಣ ಇವನೇ. ನನ್ನ ಆಸ್ತಿಯನ್ನು ನುಂಗಲು ಪ್ರಯತ್ನಿಸಿದ್ದು ಇವನೇ. ವಾಣಿಯನ್ನು ಹಾಳು ಮಾಡುವಂತೆ ಪ್ರೇರೇಪಿಸಿದ್ದು ಇವನೇ. ಇವನನ್ನು ನಾನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ ವಿಕ್ರಮ್. ವಿಶ್ವ, ಏನು ಮಾಡುತ್ತಿರುವುದು? ಬಿಡು ಅವನನ್ನು. ಈಗ ಅವನ ಹರಿವು ಅವನಿಗೆ ಆಗಿದೆ. ಅವನು ಏನೇ ಮಾಡಿದರೂ ಅವನು ನಮ್ಮವನು. ಅಣ್ಣ, ಹಾಗಲ್ಲ ಅದು. ಇಲ್ಲಿ ಬಿಡು ವಿಶ್ವ, ಅವನು ಏನೇ ಮಾಡಿದರೂ ನಮ್ಮವನು ತಾನೆ. ಅಂದು ನೀನು ನಮ್ಮನ್ನು ಹೊರ ಹಾಕಲು ಹೇಳಿದ್ದು, ಅವರು ಹೇಳಿದರು ಹೊರ ಹಾಕಿದವನು ನೀನು ಮಾತ್ರ. ಆದದ್ದೆಲ್ಲ ಒಳ್ಳೆಯದಕ್ಕೆ, ಆಗುವುದೆಲ್ಲ ಒಳ್ಳೆಯದಕ್ಕೆ, ಆಗುವುದು ಹೋಗುವುದು ಎಲ್ಲವೂ ಆ ದೇವರಿಗೆ ಬಿಟ್ಟಿತ್ತು. ಅಂದು ನಿನ್ನದಾಗಿದ್ದು ಇಂದು ಇನ್ನೊಬ್ಬರಿಗೆ ಆದದ್ದು ನಾಳೆ ಇನ್ನೊಬ್ಬರದು, ಅಲ್ಲವೇ ಮಚ್ಚ? ನಿಜ ವಿಜಯ್, ನನ್ನ ವಯಸ್ಸಿಗೆ ಇರಬೇಕಾದ ಬುದ್ಧಿ ನಿನ್ನ ವಯಸ್ಸಿಗಿದೆಯಪ್ಪ. ಅಲ್ಲ, ಹೊತ್ತಿಗೆ ನನ್ನದು ತಪ್ಪಾಯಿತು, ದಯವಿಟ್ಟು ಕ್ಷಮಿಸಿ ಬಿಡಿ ಹೊತ್ತಿಗೆ. ಅಂದು ವಿಕಾಸನ ಮಾತು ಕೇಳಿ ನಾನು ತಪ್ಪು ಮಾಡಿಬಿಟ್ಟೆ. ಇಂದು ನನ್ನ ತಪ್ಪಿನ ಅರಿವು ನನಗಾಗಿದೆ ಹೊತ್ತಿಗೆ. ಅಣ್ಣ, ನೀವಿಬ್ಬರು ಮನೆಗೆ ಬಂದು ಬಿಡಿ ಅಣ್ಣ, ಮನೆಗೆ ಬಂದು ಬಿಡಿ. ವಿಶ್ವ, ನಮಗೆ ಯಾವ ತೊಂದರೆ ಇಲ್ಲ. ನಾವು ಇಲ್ಲಿ ಆರಾಮಾಗಿಯೇ ಇದ್ದೇವೆ. ನೀವು ಮದುವೆ ಮಾಡಿಕೊಂಡು ಸುಖವಾಗಿ ಬಾಳಿ. ಹೊತ್ತಿಗೆ ನೀವಾದರೂ ಹೇಳಿ, ಅಣ್ಣನಿಗೆ ಹೇಳಿ ಮನೆಗೆ ಕರೆದುಕೊಂಡು ಬನ್ನಿ. ಹೊತ್ತಿಗೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಮನೆಗೆ ಬಂದು ಬಿಡಿ. ನಾವು ಮನೆಗೆ ಬರುತ್ತೇವೆ, ಆದರೆ ನಮ್ಮದೊಂದು ಮಾತು.
ವಿಶ್ವ, ವಿಕಾಸ್, ನೀವು ನಾನು ಹೇಳಿದಂತೆ ಕೇಳಬೇಕು, ಅಂದರೆ ಮಾತ್ರ ನಾವು ಮನೆಗೆ ಬರುತ್ತೇವೆ. ಸರಿ ಅಣ್ಣ. ವಿಶ್ವ, ನೀನು ವಾಣಿಯನ್ನು ಮದುವೆ ಆಗಬೇಕು. ನಾನು ವಾಣಿಯನ್ನು ಪ್ರೀತಿಸಿದ್ದು ಗೊತ್ತು ವಿಶ್ವ, ನಾನು ನಿನ್ನನ್ನು ತುಂಬಾ ಹತ್ತರಿಂದ ಕಂಡಿದ್ದೇನೆ. ನೀನು ವಾಣಿಯನ್ನು ಮದುವೆ ಆಗಬೇಕು. ಸರಿ ಅಣ್ಣ. ವಿಜಯ್, ಚಿನ್ನ ಬೆಂಕಿಯಲ್ಲಿ ಸುಟ್ಟಾಗಲೇ ಅದಕ್ಕೆ ಮನ್ವಂತರಾಗುವುದು. ಈ ದೇಹ ಪಶ್ಚಾತ್ತಾಪದಿಂದ ನೊಂದಾಗಲೇ ಅದರ ಪ್ರಾಯಶ್ಚಿತವಾಗುವುದು. ನೀವಿಬ್ಬರು ನನ್ನನ್ನು ಕ್ಷಮಿಸಿ, ನನ್ನ ತಂಗಿ ನನಗೆ ಸಿಕ್ಕಳು, ನನ್ನ ತಂಗಿ ನನಗೆ ಸಿಕ್ಕಳು. ವಿಜಯ್, ನೀವು ದಯವಿಟ್ಟು ನಿಮ್ಮ ಮನೆಗೆ ನೀವು ಬನ್ನಿ.